ನೆನ್ನೆ ನಾವು ನಮ್ಮ ಹುಡುಗೆಲ್ಲ ಸೇರಿ ಕೈಗಾಲಿಗೆ ಒಂದು ಟ್ರಿಪ್ ಹಾಕಿದ್ವಿ. ಏನೋ ತುಂಬ ನೀರಿದೆ ಅಂದ್ಕೊಂಡು ಹೋದ್ವಿ. ನೋಡಿದ್ರೆ ಒಂದು ಡ್ರಾಪ್ ಕೂಡ ನೀರಿರಲಿಲ್ಲ. ಮನ್ಸಿಗೆ ತುಂಬ ಬೇಜಾರಾಯಿತು. ಹಂಗೆ ಸುಮ್ಮನೆ ಮೇಲೆಲ್ಲ ಓಡಾಡಿಕೊಂಡು ನಿಮಗೂ ತಿಳಿಸೋಣ ಅಂತೇಳಿ ಒಂದು ವೀಡಿಯೋ ಮಾಡ್ಕೊಂಡ್ವಿ. ನೋಡಿ, ಈಗ ಅಲ್ಲಿನ ಪರಿಸ್ಥಿತಿ ಇದು. ದಯವಿಟ್ಟು ಯಾರೂ ಈಗ ಹೋಗಲೇಬೇಡಿ. ಯಾವುದೋ ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕಲ್ಲಿ ಹಳೆ ವೀಡಿಯೋಗಳನ್ನ ಹಾಕ್ಕೊಂಡು ಕೈಗಾಲಲ್ಲಿ ನೀರಿದೆ ಅಂತ ಇದ್ದಾರೆ. ಬಟ್ ಯಾರೂ ಹೋಗಬೇಡಿ. ತುಂಬ ಮನ್ಸಿಗೆ ಬೇಜಾರಾಯಿತು. ಅಷ್ಟು ದೂರ ಹೋಗಿ ಏನಪ್ಪ ಒಂಚೂರು ನೀರು ನೋಡಿಲ್ವೇ ಅಂತ. ಎಲ್ಲೋ ಒಂದು ಸಣ್ಣ ಹಳ್ಳಗಳಲ್ಲಿ ನೀರು ಬಿಟ್ಟರೆ ಮಿಕ್ಕಿದ್ದು ಎಲ್ಲೂ ನೀರಿಲ್ಲ. ಇಂಥ ಹೆಚ್ಚಿನ ವೀಡಿಯೋಗಳಾಗಿ ಫಾಲೋ ಮಾಡಿ ನಮ್ಮ ಪೇಜ್ನ. ಬಾಯ್.